ನನ್ನ ಕ್ಷಮಿಸಿ ಅಪ್ಪ, ಅವ ಕ್ಷಮಿಸಿ ಅವ. ಅಪ್ಪ ಅಂತಾನೆ ಮಗ ಅಂತಿದ್ದಾರೆ ಅಂದ್ರೆ ಇವನು ಮೈನಾ ಅವ್ರ ಅಣ್ಣನ. ಇವನ್ ಯಾಕೆ ಈಗ ಇಲ್ಲಿಗೆ ಬಂದ? ಹೇಗ್ ಬಂದ? ಮುಟ್ಬೇಡ ಅನಿಸ್ತಾನ. ಓ ಕ್ಷಮಿಸ್ಬಿಡಮ್ಮ ಅಪ್ಪಯ್ಯ, ಕ್ಷಮಿಸ್ಬಿಡಪ್ಪಯ್ಯ. ಕ್ಷಮಿಸ್ಬಿಟ್ರೆ ನಾನ್ ಅನುಭವಿಸಿರೋ ನರ್ಕ ಎಲ್ಲ ಮರ್ತೋಯ್ತದ? ನಿಮ್ಮವ್ವ ಹೇಳ್ದಂಗೆ ನಿಮ್ಮಿಬ್ರಿಗೋಸ್ಕರ ಮಾನ ಹೋದ್ರು ಇನ್ನು ಜೀವ ಹಿಡ್ಕೊಂಡ್ ಬದುಕಿದೀವಿ. ಇಲ್ಲ ಅಂದಿದ್ರೆ ಯಾವತ್ತೋ ವಿಷ ಕುಡ್ದು ಸತ್ತೋಗ್ತಾ ಇದ್ವಿ. ನೋಡಿ, ಏನೇ ತಪ್ಪಿದ್ರು ಅದಕ್ಕೆ ಕಾರಣ ನಾನೇ ಸಿದ್ದುನ ಬಲವಂತವಾಗಿ ಕರ್ಕೊಂಡು ಹೋಗಿದ್ದು. ದಯವಿಟ್ಟು ನನ್ ಮೇಲೆ ಬೇಕಿದ್ರೆ ಸೇಡ್ ತೀರ್ಸ್ಕೊಳ್ಳಿ, ನನಗ್ ಶಿಕ್ಷೆ ಕೊಡಿ, ಆದ್ರೆ ದಯವಿಟ್ಟು ಸಿದ್ದುನ ಕ್ಷಮಿಸ್ಬಿಡಿ. ಗುಳ್ಳೆ ನರಿಗೊಂದು ಪಿಳ್ಳೆ ನರಿ ನೆವ. ಏನು ಅಂತ ಉಟ್ಬಿಟ್ಟೆಯವ್ವ ನೀನು. ನಿನ್ನಂಥೋಳಿನ್ ಅಯ್ಯೋಯ್ಯೋಯ್ಯೋ, ನಿನ್ನಂಥೋಳು ಅಂತ ಅನ್ಬಾರ್ದಾಗಿತ್ತು. ನಿಮ್ಮಂಥೋರಿಂದಾನೇ ಈ ದೇಶ ಹಾಳಾಗಿರೋದು. ಪ್ರೀತಿ ಪ್ರೇಮ ಅನ್ನೋ ಹೆಸರಿನಲ್ಲಿ ಹೆತ್ತೋರ್ ಕಣ್ಗೆ ಮಣ್ಣು ಎರ್ಚ್ಬಿಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದೆ ನಮ್ಮನ್ನೇ ಮರ್ತೋಯ್ತೀರಾ. ನಿಮ್ಮಂತವ್ರಿಗೆ ಎಷ್ಟು ಉಗಿದ್ರು ಅಷ್ಟೇಯ. ನೀವುಗಳೇನೋ ಹೋಗೋದು ಹೋಗ್ಬಿಡ್ತೀರಾ, ಆದ್ರೆ ನಾವು ಅನುಭವಿಸೋರು, ನಾವು ಹೆತ್ತವರು. ಅದ್ ನಿಮಗ್ ಗೊತ್ತಾ? ಯೋಚನೆ ಏನಾದ್ರೂ ನಿಮ್ಗಿದ್ಯಾ? ಇಲ್ಲ ಇಲ್ಲ, ಯಾರಿಗೂ ಏನು ಇರಕ್ಕಿಲ್ಲ. ಯಾಕೆಂದ್ರೆ ಒಂದು ಪೊರೆ, ನಿಮ್ ಕಣ್ಗೆ ಒಂದು ಪೊರೆ ಕಟ್ಬಿಟ್ಟಿರ್ತದಲ್ಲ, ಪ್ರೀತಿ ಪ್ರೇಮ ಅನ್ನೋ ಪೊರೆ. ಲೇ, ಎಲ್ಲ ಮಂಕ್ ಬಡಿಸ್ಬಿಟ್ಟಿರ್ತದೆ. ಅವ್ವಾ, ನಿನಗೋಸ್ಕರ, ನಿನ್ನಂತೋಳ್ಗೋಸ್ಕರ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಬಂದವ್ ನೀನು. ನಾಳೆ ಬೇರೆ ಇನ್ನೊಂದಕ್ಕೋಸ್ಕರ ಅವನ್ ನಿನ್ನನ್ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇದೇ ಮಾತ್ನೆ, ಇವಳಿಗೆ ಹೇಳಿದ ಮಾತ್ನೆ ನಿನ್ಗೂ ಹೇಳ್ತಾ ಇದ್ದೀನಿ. ಪ್ರೀತಿ ಪ್ರೇಮ ಅನ್ನೋದೆಲ್ಲ 3 ದಿನ ಚೆನ್ನಾಗಿರ್ತದೆ, ಆಮೇಲೆಲ್ಲ ಅಳಿಸ್ಕೊಂಡು ಹೋಗ್ಬಿಡ್ತದೆ. ಮಕ್ಕಳು ಹುಟ್ಟಿದಾಗ ಅದ್ರ ಜೊತೆಗೆ ಒಂದು ನಂಬಿಕೆನೂ ಹುಟ್ಟುತ್ತದೆ. ನಾಳೆಗೆ ಅವ್ರು ನಮ್ಗೆ ಆಸರ ಆಗ್ತಾರೆ, ನಮ್ ಬದುಕಿಗೆ ಭರವಸೆ ಕೊಡ್ತಾರೆ ಅಂತ. ಆ ಭರವಸೆಗೆ ಬೆಂಕಿ ಇಟ್ಬಿಟ್ರಲ್ಲೋ. ನಂಬಿಕೆನ ನಾಶ ಮಾಡಿ, ಮಮತೆನ ಮಣ್ಣು ಮಾಡಿ, ಸಂಬಂಧನ ಸಮಾಧಿ ಮಾಡಿ, ಆ ಸಮಾಧಿ ಮೇಲೆ ನಿಮ್ಮ ಪ್ರೀತಿಯ ಅರಮನೆ ಕಟ್ಕೋಬೇಕಾ ನೀವು? ಹೆತ್ತೋರ್ಗೆ ಕಣ್ಣೀರ್ ಹಾಕ್ಸಿ ಅವ್ರು ಕಟ್ಟಿರೋ ಕನಸಿನ ಕೋಟೆ ಮೇಲೆ ನೀವು ಮೆರಿಬೇಕು ಅನ್ಕೊಂಡಿದ್ದೀರಾ? ಅವ್ರ ಸುರ್ಸು ಒಂದೊಂದ್ ಹನಿ ಕಣ್ಣೀರು ಶಾಪ ಆಯ್ತದೆ ನಿಮ್ಗೆ.